ಚಂದ್ರ ಪ್ರಭು ಭಗವಂತರಿಗೆ ಪ್ರಣಾಮಗಳು. ವಿನಾಶ ಕಾಲಕ್ಕೆ ವಿಪರೀತ ಬುದ್ಧಿ ಅಂದಂತೆ ಕರ್ಮಾನುಸಾರವಾಗಿ ವಿನಾಶ ಕಾಲವು ಬಂದೊದಗಿದಾಗ ಬುದ್ಧಿಯು ಕಲುಷಿತವಾಗುತ್ತದೆ. ದೇವತೆಗಳು ಅಂಥವನ ಬುದ್ಧಿಯನ್ನು ಮೊದಲೇ ಸೆಳೆದುಕೊಂಡು ಬಿಡುತ್ತಾರೆ. ಅದರಿಂದಾಗಿ ಆತ ನೀಚ ಕಾರ್ಯಗಳಲ್ಲಿಯೇ ನೆಟ್ಟ ಮನಸ್ಸುಳ್ಳವನಾಗಿರುತ್ತಾನೆ. ಆಗ ಸುನೀತಿಗೆ ಸಮಾನವಾಗಿ ತೋರುವ ಅನೀತಿಯು ಹೃದಯವನ್ನು ಬಿಟ್ಟು ಹೋಗುವುದಿಲ್ಲ. ಆ ಸಮಯದಲ್ಲಿ ಭಗವಂತನ ಸಾನ್ನಿಧ್ಯದಲ್ಲಿ ಶ್ರದ್ಧಾ ಭಕ್ತಿಯಿಂದ ಸತತವಾಗಿ ಸಾಮಾಯಿಕದಲ್ಲಿರಬೇಕಾಗುತ್ತದೆ. ಯಾವ ಮನುಷ್ಯನು ಧರ್ಮದ ಮಾರ್ಗದಲ್ಲಿ ಸತತವಾಗಿ ಇರುತ್ತಾನೆಯೋ ಅಂತಹ ಮನುಷ್ಯನಿಗೆ ದೇವತೆಗಳು ದಂಡವನ್ನು ಹಿಡಿದು ಪಶುಪಾಲಕನಂತೆ ಧರ್ಮಿಷ್ಠರ ರಕ್ಷಣೆಗಾಗಿ ಬರುವುದಿಲ್ಲ. ಯಾವನನ್ನು ರಕ್ಷಿಸಲು ಇಚ್ಛಿಸುತ್ತಾರೆಯೋ ಅಂತಹವನನ್ನು ಸುಬುದ್ಧಿಯಿಂದಲೇ ಒಳ್ಳೆಯ ಬುದ್ಧಿಯನ್ನು ಕೊಡುತ್ತಾರೆ. ಶ್ರದ್ಧಾಪೂರ್ವಕವಾಗಿ ಮಾಡಿದ ಮೌನವ್ರತ, ಶ್ರದ್ಧಾಪೂರ್ವಕವಾಗಿ ಮಾಡಿದ ಅಧ್ಯಯನ, ಶ್ರದ್ಧಾಪೂರ್ವಕವಾಗಿ ಮಾಡಿದ ಪೂಜಾ, ಶ್ರದ್ಧಾಪೂರ್ವಕವಾಗಿ ಮಾಡಿದಂತಹ ತಪಸ್ಸು, ಈ ನಾಲ್ಕು ಕರ್ಮಗಳು ಮಾನವನಿಗೆ ಅಭಯದಾಯಕವಾಗಿರುತ್ತದೆ. ಈ ನಾಲ್ಕು ಕರ್ಮಗಳನ್ನೇ ಅಶ್ರದ್ಧೆಯಿಂದಲೂ ಅಹಂಕಾರದಿಂದಲೂ ಆಗಿದ್ದರೆ, ವಿಧಿಪೂರ್ವಕವಾಗಿ ಮಾಡದಿದ್ದರೆ ಅವು ಭಯವನ್ನುಂಟು ಮಾಡುತ್ತವೆ. ಉರಿಯುವ ಅಗ್ನಿಯಿಂದ ಪಂಕಾರದ ಶುದ್ಧತನ ಅರಿವಿಗೆ ಬರುವಂತೆ ಪವಿತ್ರವಾದಂತಹ ಈ ಮನುಷ್ಯ ಜೀವನದಲ್ಲಿ ತಪಸ್ಸು ಸಾಧನೆಯ ಮೂಲಕ ಶುದ್ಧಾತ್ಮನು ಅರಿವಿಗೆ ಬರುತ್ತಾನೆ. ವರ್ತಮಾನ ಕಾಲದ 24 ತೀರ್ಥಂಕರರ ಹೆಸರು ಹೀಗಿವೆ: ಓಂ ಶ್ರೀ ವೃಷಭನಾಥ, ಅಜಿತನಾಥ, ಸಂಭವನಾಥ, ಅಭಿನಂದನನಾಥ, ಸುಮತಿನಾಥ, ಪದ್ಮಪ್ರಭುನಾಥ, ಸುಪಾರ್ಶ್ನಾಥ, ಚಂದ್ರಪ್ರಭುನಾಥ, ಪುಷ್ಪದಂತನಾಥ, ಶೀತಲನಾಥ, ಶ್ರೇಯಾಂಸನಾಥ, ವಾಸುಪೂಜನಾಥ, ವಿಮಲನಾಥ, ಅನಂತನಾಥ, ಧರ್ಮನಾಥ, ಶಾಂತಿನಾಥ, ಕುಂತುನಾಥ, ಅರ್ಹನಾಥ, ಮಲ್ಲಿನಾಥ, ಮುನಿಸುವ್ರತನಾಥ, ನಮಿನಾಥ, ನೇಮಿನಾಥ, ಪಾರ್ಶ್ನಾಥ. ವರ್ಧಮಾನಾಚತಿ ವರ್ತಮಾನ ಕಾಲದ ಚತುರ್ವಿಂಶತಿ ತೀರ್ಥಂಕರ ಪರಮ ಜನ ದೇವೇಭ್ಯೋ ನಮೋ ನಮಃ. ಮೊದಲನೆಯ ತೀರ್ಥಂಕರರಿಗೆ ವೃಷಭನಾಥ ಆದಿನಾಥ ಸೃಷ್ಟಿಕರ್ತ ಆದಿಬ್ರಹ್ಮ ಎಂದು ಹೇಳುತ್ತಾರೆ. ಆದಿಬ್ರಹ್ಮರಿಗೆ ಈ ಜಗತ್ತಿನಲ್ಲಿ ಸೃಷ್ಟಿಕರ್ತ ಎಂದು ಯಾಕೆ ಹೇಳುತ್ತಾರೆಂದರೆ, ಆದಿಬ್ರಹ್ಮರು 72 ವಿದ್ಯೆಗಳನ್ನು ಕಲಿಸಿದರು ಮತ್ತು ಕ್ಷತ್ರಿಯ ವೈಶ್ಯ ಶೂದ್ರವರ್ಣ ಸ್ಥಾಪನಾ ಮಾಡಿ 64 ಕಲಾ ಕಲಿಸಿದ್ದರು. ಹಸಿ ಮಸಿ ಕೃಷಿ ವಾಣಿಜ್ಯ ಶಿಲ್ಪ ಸೇವಾ ಷಟ್ಕರ್ಮಗಳನ್ನು ಕಲಿಸಿ ಉಚ್ಚ ಸಂಸ್ಕಾರದಿಂದ ಸುಸಂಸ್ಕೃತ ಮಾಡುವ ಸಂಸ್ಕೃತಿ ಕಲಿಸಿದ್ದರು. ಯಾರಿಗೆ ಪೈಲಸ ತೊಂದರೆ ಇದ್ದರೆ, ಯಾರಿಗೆ ಹೊಟ್ಟೆಯಲ್ಲಿ ತೊಂದರೆ ಇದ್ದರೆ, ಯಾರಿಗೆ ಕೂದಲು ಉದುರುತ್ತಿದ್ದರೆ, ಈ ತ್ರಿಫಲಾಸ್ತೂರವನ್ನು ಊಟ ಆದ ನಂತರ ಮುಂಜಾನೆ ಸಂಜೆ ಒಂದೊಂದು ಚಮಚಿ ನೀರಿನಲ್ಲಿ ನಾಲು ಸೇವಿಸಿದರೆ ಆರೋಗ್ಯ ಉತ್ತಮವಾಗಿ ವಾತ ಪಿತ್ತ ಕಫ ಸಮದಿರುವುದು. ಓಂ ನಮಃ.